ಅಲ್ಲ ನಾಲ್ಕು ಎಮ್ಮಿ ಸಾಕಿವ್ರಿ, ಅದನ್ನ ಕಾಯ್ಕೊಂಡು ಬರಕ್ಕೂ ನಾನೇ ಹೋಗ್ತೀನಿ. ನೋಡ್ರಿ ನಾ ಹೆಂಗದೀನಿ, ಹಾಲು ಐನ ಉಂಡೆ ಹೆಂಗ ದುಂಡಗ ಮಸ್ತ್ ಅದಿನಿಲ್ಲ, ಹಂಗ ನೀವು ಬೆಣ್ಣೆ ತಿಂದ್ರಿ ಅಂದ್ರೆ ನನ್ನಂಗ ಗುಂಡು ಗುಂಡಾಗಿ ಚಂದಂಗ್ ಕಾಣ್ತೀರಿ. ಆದ್ರೆ ಎಣ್ಣೆ ಹೊಡಕ ಮಾತ್ರ ಹೋಗ್ಬೇಡ್ರಿ. ಬೆಣ್ಣೆ ಮರಕತಿ ಏನ ನಿನಗೂ ಬೆಣ್ಣೆ ಬೇಕೇನು? ಇದು ಅಣ್ಣ ಇಲ್ಲ ನಮ್ಮ ಅಸರ ಒಂದು ಕವನ ಹೇಳಂತಂದು ಇದನ್ನ ಹೇಳಿದ್ ನಂಗ. ಏನಂತ? ಒಂದು ಅಕ್ಕಿ ಉಳ್ದಾನೇನ ಮಾಡ ಅಂತಂದ್ ಹೇಳಿದ್ದ. ನೀ ನಾ ಎಣ್ಣ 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 ಬೆನ್ ಹಾಕ್ಬಿಟ್ಟು ಇವತ್ ನಮ್ಮನ. ಅಲ್ಲ ಹಂಗ ನಾವು ಆದ್ರೆ ನಮ್ಮ ಅಸರ್ ಒಂದ್ ಮಾತು ಹೇಳನ, ಒಳ್ಳೆ ಏನ್ರ ಮಾಡಿಬಿಡಪ್ಪ ಆಕಿನ ಅಂತಂದ ಅಂದಾನ. ಮಾಡ್ಲ ಕೆಲಸ ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ಬಂದಿನಲ್ಲ ಪ್ರಯತ್ನ ಮಾಡ್ಲಿ ಬಿಡ್ರಿ. ಅಲ್ಲ ಈಗಲ್ಲ ಹೇಳು. ನನ್ನ ಮನ ಕದ್ದ ಅಲ್ಲ ಬೆಣ್ಣಿಗತ್ಲೆ ಬೆಕ್ಕಿಗತ್ಲೆ ನನಗ ಬೆನ್ನು ಹತ್ತಿ ಅಲ್ಲ ನಿನ್ಗೇನು ಬೆಣ್ಣಿ ಬೇಕು ಏನು? ಬೆಣ್ಣಿ ಮಾರ ಹೆಣ್ಣು ಬೇಕು? ಬೆಕ್ಕಷ್ಟೇ ಬೆನ್ನು ಹತ್ತದಲ್ಲ, ಒಂದು ವೇಳೆ ಬಾಗನು ಬೆನ್ನು ಹತ್ತಂದ್ರ ನನ್ನ ಕೈಯಾಗ ಬಡಗಿ ರೆಡಿನೇ ಇರುತ್ತೆ. ನೀನು ಬೆನ್ನಿಗೆ ಬೆನ್ನು ಹತ್ತಿಯೋ ಏನು ಹೆಣ್ಣಿಗೆ ಬೇಕು? ಬೆಣ್ಣಿನೂ ಬೇಕಿತ್ತು, ಹೆಣ್ಣೂ ಬೇಕಿತ್ತು. ಈ ಹೆಣ್ಣಿನ ಮಾಲಕ ಆಲ್ರೆಡಿ ಮಲ್ಲಿಶಿ ಅದಾನ, ಗೊತ್ತೈತಿಲ್ಲ? ನೀ ಖಾಲಿ ಉಪ್ಪದಪ್ಪಿ ಮಾತಾಡಕ ಹೋಗ್ಬೇಡ. ಹೌದು, ನೀ ಯಾಕೆ ನನಗ ಬಾವಾಗತ್ತೆ ಬೆನ್ ಹತ್ತಿ ಅಂತೀನಿ? ಆ ದೇವ್ರು ಸುಂದರವಾದ ಹೆಣ್ಣಿಗೆ ಜನ್ಮ ಕೊಟ್ಟಾನ. ಇನ್ ನೋಡಿದ್ ಯಾಕೆ ಒಟ್ಟ ಮಾತಂಬರಕೈತಿ ನೋಡ ನೀವು. ಹಂಗರಿ ಮಾತು ಮರಿತೀರಿ, ಇನ್ನೊಂದನ್ನು ಮರಿತೀರಿ, ಮತ್ತೊಂದನ್ನು ಮರಿತೀರಿ. ಅದಕ್ಕ ಹೆಣ್ಣಿನ ಗುಂಗು ಜಾಸ್ತಿ ತಲೆ ತಗೊಳಕ್ ಹೋಗ್ಬಾರ್ದು. ತೋಲಿಲ್ಲ ಅಂದ್ರೆ ನಡೀಲಲ್ರಿ ಅದ. ಅಲ್ಲ ಹಿಂಗಾಗೈತಂತ ಬಾಳ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ನನ್ನ ಮದ್ವಿ ಆಗೋತಾನು ನಿನ್ ಜೊತೆ ಒಂದು ಡ್ಯಾನ್ಸ್ ಮಾಡಿ ನೀನು ಖುಷಿ ಪಡಿಸ್ತೀನಿ. ಆದ್ರ ನನ್ನ ಮಾವ ಬರೋಷ್ಟೊತ್ತಿಗೆ ನೀ ಜಾಗ ಖಾಲಿ ಮಾಡ್ಬೇಕು. ನಸೀಬ್ದಾಗ ನೀ ಇದ್ರ ಸಿಗತಿ, ನಾನು ಪ್ರಯತ್ನಕರ ಮಾಡ್ತೀನಿ. ಆಡ್ಬಿಡು, ನಾ ಇನ್ ಹೊಕ್ಕೀನಿ. ಅಲ್ಲ
ನಮ್ಮ ಮಾವ ಬರೋ ಟೈಮ್ ಆಗೈತಿ. ಫೋನ್ ಮಾಡಿ ಅಲ್ಲಿ ಬರವಲ್ದು ಗೊತ್ತಾ, ಬರವಲ್ದು ನೀವು ಎಲ್ಲೋಗಿದ್ದೆ? ಬಾರಪ್ಪ ನನ್ನ ತಮ್ಮ ಬಾ. ಒಂದು ಸರಿ ಫೋನ್ ಟೈಮ್ ಸರಿ ಆತಾರ ಬೆಣ್ಣಿ ವಾಸನಿ ಜಗ್ ಬಂದಂಗ ಬಂದ್ ನೋಡ. ಈ ಕ್ಯಾಮ್ರಾ ಕೊಡು, ನಂದು ಯೋಗಪ್ಪ ಬರ್ತತೆ ಕೊಟ್ಟಿಯಾ? ನನಗೇನು ಖುಷಿ, ನಿನ್ನ ನೋಡಿದ್ರೇ ನನಗೊಂಥರ ಖುಷಿ. ಅಯ್ಯೋ ಮಾವ, ನನ್ನ ಏನಷ್ಟು ದಟ್ಟಿ ಅಂತ ತಿಳ್ಕೊಂಡೇನು? ನೀ ಒಟ್ಟದ್ರ ಬಗ್ಗೆ ಚಿಂತನೆ ಮಾಡಕ್ ಹೋಗ್ಬೇಡ. ನಮ್ಮ ಅಪ್ಪಗೆ ಹೆಂಗಾರ ಮಾಡಿ ಒಪ್ಪಿಸಿ ನಮ್ಮಿಬ್ಬರು ಮದ್ವೆ ಅವನ ಮುಂದೆ ನಿಂತು ಮಾಡ್ತಾನ. ನಮ್ಮಪ್ಪಗೆ ನಿನಗೆ ಗೊತ್ತಿಲ್ಲ, ಅವ ಏನೋ ಪರದೇಸಿ ಅದಾನಂತೇಳಿ ಒಂದಿಷ್ಟು ಪಲ್ಯ ಕೊಡೋದು, ರೊಟ್ಟಿ ಕೊಡೋದು, ಸಾರು ಕೊಡೋದು ಮಾಡ್ತಾನ. ಅಷ್ಟಕ್ಕೆಲ್ಲ ತಪ್ಪು ತಿಳ್ಕೊಕ್ ಹೋಗ್ಬೇಡ. ಪರಮೇಶಿ ಪರದೇಶದಂತ ಮನಸ್ಸು ಕರಗ್ತೈತಿ. ಆದ್ರ ಈ ಪರದೇಶಿ ಮಲ್ಲೇಶಿ ಮೇಲೆ ಯಾಕೆ ನಿಮ್ಮ ಅಪ್ಪನ ಪ್ರೀತಿ ಎಲ್ಲ ಐತಿ? ಒಂದು ದಿನ ಅಳಿಯ ಮನಿ ಬಾರಪ್ಪ ಊಟ ಮಾಡ ಏನ ನಿನ್ನ ಕೇಳಿದ್ರೆ ಹೇಳಿ ಚಂದ ಊಟ ಕರಿಯುವ ನಿಮ್ಮ ಅವನ ಅಂತಂದ ಕರು ಬೀಳ್ಸೋ ಮಗ ನಿಮ್ಮ ಅಪ್ಪ ನಮ್ಮನ್ನು ಮದುವೆ ಮಾಡ್ತಾನ. ಅದು ನೀ ಕೇಳ್ಬೇಕು, ಕೇಳು. ಕೊಟ್ರ ಚಲೋ, ಕೊಡ್ಲಿಲ್ಲಪ್ಪ ಅಂದ್ರ ಕೈ ಕಾಲ್ ಹಿಡಿ. ಮುಂದೆ ಚಳಿಗಾಲ ಚಲೋ ಅಷ್ಟೊತ್ತಿಗೆ ಸಂಸಾರ ಚಲೋ ಮಾಡೋಣ. ಎಂತ ಮೊದಲು ಮಾತು ನಿನ್ನದು, ಸತ್ಯವಾದ ಪ್ರೀತಿ ನಮ್ಮ. ನೋಡು ಇನ್ನು ಮುಂದೆ ನಿಮ್ಮ ಅಪ್ಪನ ಆಟನ ಯಾವ ಮಾಡ್ತೀನಿ ಅಲ್ಲ. ನನ್ನ ಮುದ್ದಿನ ಮಾವ ಅಂದ್ರೆ ನೀನೇ. ಈ ಹೂ ಅರಳಿದೆ ನನಗಾಗಿ, ಈ ಹೃದಯದಲ್ಲಿ ಪ್ರೀತಿ ಇದೆ ನಿನಗಾಗಿ. ಅಮರ ಪ್ರೇಮಿಗಳಂತೆ ಬದುಕಿ ಜಟಗಾ ಬಂಡಿಗಳಾಗಿ ಹೊರಡೋಣ ನಾವಿಬ್ಬರು. ಆಯ್ತು ಮಾವ, ಹಂಗಂದ್ರೆ ನನಗೋಸ್ಕರ ನೀನೇ ಒಂದು ತಾಜ್ ಮಹಲ್ ಕಟ್ಕೊಡಿಸ್ತಿ? ತಾಜ್ ಮಹಲ್ ಇಲ್ಲೇ ಧರ್ಮಸ್ಥಳ ಗುಂಪು ಕಟ್ಟೋ ತಡಿ ಫಸ್ಟ್. ಏನ ತಾಜ್ ಮಹಲ್ ಕಟ್ಟದ ಧರ್ಮಸ್ಥಳ ಗುಂಪು ಐತಿ ಊರಾಗ. ಧರ್ಮಸ್ಥಳದಾಗ ಮತ್ತೆ ಅವು ಸೋಮವಾರ ಬಂತು ಬಿಡಂಗ ಅಲ್ಲ ಅವ್ರ. ಹೆಂಗಿದ ನೋಡ್ರಿ ಮಗ, ಮಾವ ನಿನ್ನೆ ಮಾಡ್ಕೋತೀನಿ ಅಂತ ಬೆನ್ನು ಹತ್ತಿನಲ್ಲ, ಅದಕ್ಕೆ ಅವನಿಗೆ ಅಷ್ಟ. ನೀವ್ ಯಾರು ತಾಜ್ ಮಹಲ್ ಕೊಟ್ಟು ಕೊಡಿಸ್ತೀರೇನ? ಅವ್ರನ್ನ ಮದುವೆ ಆಗ್ತೀನಿ. ಅವ್ರಿಗೆ ಕೇಕ್ ಅಂತ ಕೂತ್ರು ಒಬ್ರು ಬರೋರು, ಯಾಕಂದ್ರೆ ನಾಟಕ ಚಂದ ನೋಟಕ ಅಲ್ಲೇ ಅಲ್ಲ. ಆಯ್ತವ, ಅದಂತ್ರು ಕಟ್ಸಂಗಿಲ್ಲಲ್ಲ, ಬ್ಯಾರದೇನಾರು ಕಟ್ಟಿಸಂತ ನಡಿ ಹೋಗೋಣ. ಈ ದುಬ್ಬಿ ಅರಳಿದೆ ನನಗಾಗಿ, ಈ ದುಬ್ಬಿ ಒಳಗಿನ ಹೂ ಅರಳಿದೆ ಸುಗಂಧವಾಗಿ. ಅಲ್ಲ, ನೀನು ಹಾರಾಡೋಣ ಹಕ್ಕಿ ಅಂತಿ, ಹಾಡಿ ನಲಿಯೋಣ ಇಲ್ಲ. ತಡ ಮಾಡೋದೇ ಬೇಡ, ಇವತ್ತು ಒಟ್ಟು ನಿಂದ ಬೆವರು ಇಳಿಸ ನಾ ಹೋಗ್ತೀನಿ. ನಿಜ ಹೇಳುತ್ತೇನೆ ಗೆಳತೆ, ಕಿವಿಗೊಟ್ಟ ಕೇಳ ಗೆಳತೆ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀಯಾಗ ಇರತೆ. ಈ ಜೀವನ ಕಳೆತೆ. ಕಣ್ಣಿನೊಳಗ ಶೌರ್ಯದ ಪ್ರೀತಿ